நான் வீடியோல ஃபர்ஸ்ட் நோடுறதும் பாபு வீணா புனித்தது. தேங்க்ஸ் ஃபார் சீ. ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇಂದು ನನ್ನ ಈ ಚಾನಲ್ನಲ್ಲಿ ಯೋರುದ್ರ ಚಾನಲ್ನಲ್ಲಿ ನಿಮಗೆ ಈಸಿ ಮೆಥಡಲ್ಲಿ 5 ಸೆಕೆಂಡಲ್ಲಿ ನಿಮ್ಮ ಫೋಟೋನ ಕಟ್ ಮಾಡುವುದು ಹೇಗೆ ಅಂತ ಹೇಳ್ಕೊಡ್ತೀನಿ. ವಿತ್ತಿನ್ 5 ಸೆಕೆಂಡ್, ವಿತೌಟ್ ಎನಿ ಆ್ಯಪ್, ವಿತೌಟ್ ಎನಿ ಆ್ಯಪ್. ಅದಕ್ಕಾಗಿ ನೀವು ಮೊದಲು ನಿಮ್ಮ ಕ್ರೋಮ್ನ ಓಪನ್ ಮಾಡಿ, ಸಾರಿ ಯೂಟ್ಯೂಬ್ ಓಪನ್ ಮಾಡಿ. ಇಲ್ಲಿ ಸರ್ಚ್ ಆರ್ ಟೈಪ್ ಯು ಆರ್ ಎಲ್ ಇದೆಯಲ್ಲ, ಅಲ್ಲಿ ರಿಮೂವ್ ಡಾಟ್ ಬಿ ಜಿ ಅಂತ ಟೈಪ್ ಮಾಡಿ. RIMOVE.BG ನೋಡಿ, ಈ ಲಿಂಕ್ನ ನಾನು ಬೇಕಾದ್ರೆ ನಿಮ್ಮ ಡಿಸ್ಕ್ರಿಪ್ಷನಲ್ಲಾದರೂ ಕೊಟ್ಟಿರ್ತೀನಿ, ಕೊಟ್ಟಿಲ್ಲ ಅಂದರೆ ಕಮೆಂಟ್ ಹಾಕಿ. RIMOVE.BG ಓಪನ್ ಮಾಡಿದ್ಮೇಲೆ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟಲ್ಲಿ ನಿಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ನೋಡಿ, ಇಲ್ಲಿ ಹಾಕಿರೋ ಫೋಟೋ ಸೆಟ್ ಅಂದರೆ ಈ ರೈಟ್ ಲೆಫ್ಟ್ ಸೈಡ್ ಬಂದುಬಿಟ್ಟು ಅವರ ಒರಿಜಿನಲ್ ಫೋಟೋ ಆಗಿರುತ್ತೆ, ಈ ರೈಟ್ ಸೈಡ್ ಬಂದುಬಿಟ್ಟು ಕಟ್ ಮಾಡಿದಾಗ ಯಾವ ಥರ ಕಟ್ ಮಾಡಿರ್ತೀವಿ ಅಂತ ತೋರಿಸಿರುತ್ತೆ. ಇದರಲ್ಲಿ ಯಾವುದೇ ಸಮಸ್ಯೆ ಇರಲ್ಲ. ಸೆಲೆಕ್ಟ್ ಎ ಫೋಟೋ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫುಲ್ ಆಟೋಮೆಟಿಕ್ ಆಗಿರುತ್ತೆ ಇದು. ಡಾಕ್ಯುಮೆಂಟ್, ಗ್ಯಾಲರಿ, ನೆಕ್ಸ್ಟ್ ಇದರಲ್ಲಿ ನಿಮ್ಮ ಬೇಕಾಗಿರೋ ಒಂದು ಯಾವ್ದಾದ್ರು ಒಂದು ಫೋಟೋ. ನಾನು ಇದರಲ್ಲಿ ಪಾಪು ಫೋಟೋನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅದು 5 ಸೆಕೆಂಡ್ ಸಾರಿ ಲೋಡಿಂಗ್ ತೋರಿಸುತ್ತೆ, 5 ಸೆಕೆಂಡಲ್ಲಿ ಆಗೋಗುತ್ತೆ. ನಿಮ್ಮ ನೆಟ್ ಸ್ಪೀಡ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. 4G ಇದ್ದಷ್ಟು 5 ಸೆಕೆಂಡ್ಸ್. ನೋಡಿ, 100% ಆಗೋಯಿತು. ಈಗ ಒರಿಜಿನಲ್ ಫೋಟೋ ತೋರಿಸ್ತಾ ಇದೆ ಮೇಲೆ. ಇಮೇಜ್ ವಿತೌಟ್ ಬ್ಯಾಕ್ಗ್ರೌಂಡ್, ಇದು ಅಲ್ಲ ವಿತ್ ಬ್ಯಾಕ್ಗ್ರೌಂಡು, ಇದು ವಿತೌಟ್ ಬ್ಯಾಕ್ಗ್ರೌಂಡ್. ನೋಡಿ, ಕಟ್ ಮಾಡಿದೆ ನೀಟಾಗಿ, ಒಂದು ಸ್ವಲ್ಪ ಕಟ್ಟಾಗಿಲ್ಲ. ಆದರೂ ಒಂದೊಂದು ಇಮೇಜ್ ಕಟ್ಟಾಗುತ್ತೆ. ಇದು ಬೇಕಾದರೆ ಇಲ್ಲಿ ಡೌನ್ಲೋಡ್ ಕ್ಲಿಕ್ ಮಾಡ್ಕೊಳ್ಳಿ, ಡೌನ್ಲೋಡ್ ಆಗ್ತದೆ. ಇದು ನಿಮಗೆ ಯಾವುದೇ ಆ್ಯಪ್ ಇಲ್ಲದೆ ಫ್ರೀ ಇದಾಗಿ, ಯಾವುದೇ ಒಂದು ತೊಂದರೆ ಇಲ್ದಲೆ ಫ್ರೀ ಕಾಸ್ಟಾಗಿ ಬರೀ ನೆಟ್ ಇಟ್ಕೊಂಡು ನಿಮಗೆ ಮಾಡ್ಕೊಳ್ಬೇಕಾಗಿರೋದು. ಇದು ಒಂದು ಒಳ್ಳೆ ಚೆನ್ನಾಗಿದೆ ಇದು ವೆಬ್ಸೈಟು. ಸೊ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಯೋಯೋ ರುದ್ರ ವೀಡಿಯೋಸ್. ಅದನ್ನ ನೀವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಥರ ಬೇರೆ ಬೇರೆ ವೆಬ್ಸೈಟ್ನ ತೋರಿಸ್ತೀನಿ ನಾನು, ಅದಕ್ಕಾಗಿ ಎಲ್ಲರೂ ನನ್ನ ಇದಕ್ಕೆ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ನೈಸ್ ನನಗೆ ಅಷ್ಟೇ ಸಾಕು. ಯಾರು ನನ್ನ ವೀಡಿಯೋನ ಫಸ್ಟ್ ನೋಡ್ತಾರೆ ಅವ್ರನ್ನ ಅವರ ಹೆಸರು ನಾನು ನನ್ನ ಯೂಟ್ಯೂಬ್ ಚಾನಲ್ ಹೇಳ್ತೀನಿ.